ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ಸಂಡೇ ಅಂತೇಳಿ ಅವರ ಒಂದು ಪ್ರೊಫೈಲ್ ಡೀಟೇಲ್ಸ್ನ ಕೂಡ ಕಳಿಸಿದ್ದಾರೆ ಫ್ರೆಂಡ್ಸ್. ಪ್ರೊಫೈಲ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಸೊ ಕೊನೆ ತನಕ ನೋಡಿ ಫ್ರೆಂಡ್ಸ್. ಈ ಒಂದು ಪ್ರೊಫೈಲ್ ಬಂದಿರೋದು ಮೇನ್ ಇವರ ಒಂದು ನೇಟಿವ್ ಪ್ಲೇಸ್ ರಾಜಸ್ಥಾನ್ ಆಗಿರುತ್ತೆ. ರಾಜಸ್ಥಾನದಿಂದ ಇವರ ಒಂದು ಪ್ರೊಫೈಲ್ನ ಕೂಡ ಶೇರ್ ಮಾಡಿಕೊಂಡಿದ್ದಾರೆ. ಬಟ್ ಪ್ರೆಸೆಂಟ್ ಇವರು ನಾವು ಸ್ಟೇ ಆಗಿರೋದು ಬೆಂಗಳೂರು ಪ್ಲೇಸಲ್ಲಿ ಅಂತೇಳಿ ಅವರ ಒಂದು ಫುಲ್ಲಿ ಡೀಟೇಲ್ಸ್ನ ಕೂಡ ಶೇರ್ ಮಾಡಿಕೊಂಡಿದ್ದಾರೆ. ಬೆಂಗಳೂರಲ್ಲಿ ಎಲ್ಲಿ ಸ್ಟೇ ಆಗಿದ್ದಾರಲ್ಲ ಅದರ ಒಂದು ಅಡ್ರೆಸ್ ಆಗಿರ್ಬೋದು ಅದನ್ನೆಲ್ಲ ಕೂಡ ಶೇರ್ ಕೂಡ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ಬನ್ನಿ ಇವರ ಒಂದು ಕಂಪ್ಲೀಟ್ ಪ್ರೊಫೈಲ್ ಡಿಸ್ಕಷನ್ ಮಾಡ್ತಾ ಹೋಗೋಣ. ಹೆಸರು ಮೀನಾಕ್ಷಿ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಊರು ಹೇಳಿದ್ನಲ್ಲ, ರಾಜಸ್ಥಾನದ ಒಂದು ಬಾನಸ್ವಾರ್ ಅಂತೇಳಿ ಹೇಳ್ಕೊಂಡಿದ್ದಾರೆ. ವಸತಿ ಇರೋದು ಇವರು ಬೆಂಗಳೂರಿನ ಆಡುಗಡೆಯಲ್ಲಿ ಸ್ಟೇ ಕೂಡ ಆಗಿದ್ದೇವೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಹಾಗೆಯೇ ವಯಸ್ಸು ನೋಡೋದಾದರೆ 30 ವರ್ಷ ಅವರಿಗೆ ಏಜ್ ಕೂಡ ಆಗಿರುತ್ತೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಜಾತಿ ಜಾವಡಿಯ ಇವರ ಒಂದು ಕ್ಯಾಸ್ಟ್ ಕೂಡ ಆಗಿರುತ್ತೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಗಂಡ ನೋಡೋದಾದರೆ ಟೈಲ್ಸ್ ಫಿಟ್ಟಿಂಗ್ ಮಾಡುತ್ತಾರೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಇದು ಅವರ ಒಂದು ಹಸ್ಬೆಂಡ್ ಒಂದು ಟೈಲ್ಸ್ನ ಫಿಟ್ಟಿಂಗ್ ಯಾವ ಥರ ಮಾಡ್ತಾರೆ ಅಂತೇಳಿ ಎಲ್ಲ ಒಂದು ವರ್ಕ್ನ ಡೀಟೇಲ್ಸ್ನ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಅದನ್ನು ಆಫ್ಟರ್ ದಟ್ ಕೂಡ ನಿಮಗೆ ತೋರಿಸ್ತಾ ಕೂಡ ಹೋಗ್ತೇನೆ ಫ್ರೆಂಡ್ಸ್. ಹಾಗೆಯೇ ಅವರ ಒಂದು ಹಸ್ಬೆಂಡ್ ಒಂದು ಆದಾಯ ನೋಡೋದಾದರೆ ತಿಂಗಳಿಗೆ ಒಂದು 35,000 ತನಕ ಅದನ್ನು ಆದಾಯ ಕೂಡ ಪಡಿತಾ ಹೋಗ್ತೇನೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಮಕ್ಕಳು ನೋಡೋದಾದರೆ ಇನ್ನೂ ಕೂಡ ಆಗಿಲ್ಲ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಹಾಗೆಯೇ ಫ್ರೆಂಡ್ಸ್, ತೂತು ಸುಖಾನೇ ಕಂಡಿಲ್ಲ ಅಂತೇಳಿ ಅವರ ಒಂದು ಕಷ್ಟದ ದಿನಗಳಾಗಿರ್ಬೋದು, ಹಾಗೆಯೇ ಅವರ ಒಂದು ಪ್ರೊಫೈಲ್ ಡೀಟೇಲ್ಸ್ ಆಗಿರ್ಬೋದು ಅದನ್ನೆಲ್ಲ ಇದೇ ಒಂದು ರೀಸನ್ಗೋಸ್ಕರ ನಾನು ಶೇರ್ ಕೂಡ ಮಾಡ್ಕೊಂಡಿದ್ದೇನೆ ಅಂತೇಳಿ ಒಂದು ಮೆಸೇಜಲ್ಲಿ ಕೂಡ ಅಪ್ಡೇಟ್ ಕೂಡ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ಹಾಗೆಯೇ ಕಾಚ ಹಾಕುವುದು ಬಿಟ್ಟು ತುಂಬಾ ಒಂದು ವರ್ಷಗಳಾಯಿತು ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಇದು ಕಂಪ್ಲೀಟ್ ಆದ ಒಂದು ಅವರ ಒಂದು ಪ್ರೊಫೈಲ್ನ ಒಂದು ಬೇಸಿಕ್ ಇನ್ಫಾರ್ಮೇಷನ್ ಆಗಿರುತ್ತೆ ಫ್ರೆಂಡ್ಸ್. ಹಾಗೆಯೇ ಫ್ರೆಂಡ್ಸ್, ಈ ಒಂದು ಪೂರ್ತಿಯಾದ ಒಂದು ವಿಡಿಯೋದು ನಿಮಗೇನಾದರೂ ಇನ್ಫಾರ್ಮೇಷನ್ ಏನಾದರೂ ಬೇಕಿದ್ದರೆ ನಮ್ಮ ಒಂದು ಚಾನಲ್ಗೆ ಜಾಯ್ನಿಂಗ್ ಆದ ಪರ್ಸನ್ಸ್ಗೆ ಮಾತ್ರ ಇದರ ಒಂದು ಇನ್ಫಾರ್ಮೇಷನ್ ಆಗಿರ್ಬೋದು, ಹಾಗೆಯೇ ಅವರ ಒಂದು ಪ್ರೈವೇಟ್ ಫೋಟೋಸ್ ಆಗಿರ್ಬೋದು ಅದನ್ನೆಲ್ಲ ಕೂಡ ನಿಮಗೆ ನಾವು ಶೇರ್ ಕೂಡ ಮಾಡ್ತಾ ಹೋಗ್ತೇವೆ ಫ್ರೆಂಡ್ಸ್. ಬಟ್ ಜಾಯ್ನಿಂಗ್ ಆದ ಪರ್ಸನ್ಸ್ಗೆ ಮಾತ್ರ ಇದರ ಒಂದು ಮೋರ್ ಇನ್ಫಾರ್ಮೇಷನ್ ಕೂಡ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ನಾನು ಸುಖ ಇಲ್ಲದೆ ಅನುಭವಿಸಿದ ಕಷ್ಟಗಳು ಈ ಥರ ಇದ್ದಾವೆ ಅಂತೇಳಿ ಅವರ ಒಂದು ಕಷ್ಟದ ದಿನಗಳು ಕೂಡ ಶೇರ್ ಮಾಡಿಕೊಂಡಿದ್ದಾರೆ ಫ್ರೆಂಡ್ಸ್. ನೋಡಿ, ಗಂಡ ಯಾವಾಗಲೂ ಊರ ಮೇಲೆ ಕೆಲಸಕ್ಕೆ ಅಂತ ಹೋಗುತ್ತಾರೆ, ರಾತ್ರಿ ಬಂದರೂ ಕೂಡ ಸುಸ್ತಾಗಿದೆ ಅಂತ ಯಾವತ್ತೂ ಕೂಡ ಕೇಳಲ್ಲ, ಹಾಗೆಯೇ ಮಲಗುತ್ತಾರೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ದಿನಾಲು ಬೆರಳು ಹಾಕಿ ಮತ್ತು ಸೌತೆ ಹಾಕಿ ಕೂಡ ಉಜ್ಜುತ್ತಾ ಹಾಗೆಯೇ ಮಲಗುತ್ತೇನೆ ಅಂತೇಳಿ ಅವರ ಒಂದು ಕಷ್ಟದ ಒಂದು ಸಂಗತಿ ಕೂಡ ಶೇರ್ ಮಾಡಿಕೊಂಡಿದ್ದಾರೆ ಫ್ರೆಂಡ್ಸ್. ಹಾಗೆಯೇ ಈ ಥರ ಬದುಕು ನನಗೆ ತುಂಬ ಒಂದು ಬೇಸರ ಕೂಡ ಮೂಡುತ್ತಿದೆ ಅಂತೇಳಿ ಹಾಗೆಯೇ ಒಂದು ನಿಮ್ಮ ಒಂದು ಚಾನಲ್ನ ಕೂಡ ನೋಡಿದೆ, ಆ ಒಂದು ಚಾನಲ್ನ ಮೊರೆ ಕೂಡ ಇವಾಗ ಬಂದಿದ್ದೇನೆ. ಸೊ ದಯವಿಟ್ಟು ಒಂದು ಯಾವುದಾದ್ರೂ ಒಂದು ಪ್ರೊಫೈಲ್ನ ಕೂಡ ಸೆಟ್ ಮಾಡಿಕೊಡಿ ಅಂತೇಳಿ ಈ ಒಂದು ಪ್ರೊಫೈಲ್ ಡೀಟೇಲ್ಸ್ನ ಕೂಡ ಶೇರ್ ಮಾಡಿಕೊಂಡಿದ್ದಾರೆ ಫ್ರೆಂಡ್ಸ್. ಬಟ್ ಈ ಒಂದು ಪ್ರೊಫೈಲ್ ಹಾಗೆಯೇ ನಿಮಗೆ ಸಿಗಲ್ಲ ಫ್ರೆಂಡ್ಸ್, ಯಾಕಂದರೆ ಅದೇ ಥರದ ಒಂದು ಕ್ವಾಲಿಟಿ ಫುಲ್ ಪರ್ಸನ್ ಇದ್ದರೆ ಮಾತ್ರ ಒಂದು ಪ್ರೊಫೈಲ್ ನನಗೆ ಕೊಡಿ ಅಂತೇಳಿ ಹೇಳ್ಕೊಂಡಿದ್ದಾರೆ. ನನ್ನ ತೂತಿಗೆ ಸುಖ ಕೊಡುವ ಗಂಡು ಈ ಒಂದು ಕ್ವಾಲಿಟಿ ಇದ್ದರೆ ಸಾಕು, ನಾನು ಅವನನ್ನು ಜೀವನ ಪೂರ್ತಿ ಜೊತೆಯಲ್ಲಿ ಇಟ್ಟುಕೊಳ್ಳುತ್ತೇನೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ನೋಡಿ, ಹುಡುಗ ಏನು ಕೆಲಸ ಮಾಡಬಾರದು, ತುಂಬ ಫ್ರೀ ಆಗಿ ಇರಬೇಕು ಅಂತೇಳಿ ಹೇಳ್ಕೊಂಡಿದ್ದಾರೆ. ಯಾಕೆ ತುಂಬಾ ಫ್ರೀ ಆಗಿರಬೇಕಂದರೆ ಫ್ರೆಂಡ್ಸ್, ಗಂಡ ಇಲ್ಲದ ಸಮಯದಲ್ಲಿ ಕರೆಯುತ್ತೇನೆ, ಆಗ ಬೇಗನೆ ಬಂದು ಕೈದು ಹೋಗಬೇಕು ಅಂತೇಳಿ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಏನೇ ಒಂದು ಕಷ್ಟ ಇದ್ದರೂ ಕೂಡ ನಾನು ಸಹಾಯ ಕೂಡ ಮಾಡುತ್ತೇನೆ, ಆದರೆ ತನ್ನ ಒಂದು ಸಾಮಾನು ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿರಬೇಕು, ಮೇಂಟೈನ್ ಮಾಡಿ ನನಗೆ ರಾತ್ರಿಯೆಲ್ಲ ಸುಖ ಪಡಿಸಿದರೆ ಸಾಕು, ನಾನು ಜೀವನ ಪೂರ್ತಿ ಅವನಿಗೆ ಜೊತೆಯಲ್ಲಿ ಕೂಡ ಇಟ್ಟುಕೊಳ್ಳುತ್ತೇನೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಇದೆಲ್ಲ ಕೂಡ ಒಬ್ಬ ಹುಡುಗನ ಹತ್ರ ಇರಬೇಕಾದ ಒಂದು ಕ್ವಾಲಿಟೀಸ್ ಕೂಡ ಆಗಿರುತ್ತೆ. ಈ ಒಂದು ಕ್ವಾಲಿಟಿ ನಿಮ್ಮ ಹತ್ರ ಕಂಪಲ್ಸರಿ ಇರಬೇಕಾಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆಯೇ ಅವರ ಒಂದು ಗಂಡನ ಕೆಲಸದ ಬಗ್ಗೆ ಕೂಡ ಹೇಳ್ಕೊಂಡಿದ್ದಾರೆ. ನೋಡಿ ಫ್ರೆಂಡ್ಸ್, ಈ ಥರ ಕೂಡ ಕೆಲಸ ಮಾಡ್ತಾ ಹೋಗ್ತಾರೆ, ಗಂಡ ತುಂಬಾ ಇದಕ್ಕೋಸ್ಕರ ಕಷ್ಟ ಕೂಡ ಪಡ್ತಿದ್ದಾರೆ ಫ್ರೆಂಡ್ಸ್. ಬಟ್ ಈ ಒಂದು ಟೈಲ್ಸ್ನ ಯಾವ ಥರ ಒಂದು ಫಿಟ್ಟಿಂಗ್ಸ್ ಮಾಡ್ತೇನೆ ಅಂತ ಹೇಳ್ಕೊಂಡಿದ್ದಾರೆ ಅಂದರೆ ಗೈಡ್ ಟು ಇನ್ಸ್ಟಾಲ್ ವಿಟ್ರಿಫೈಡ್ ಟೈಲ್ಸ್, ಅಂದರೆ ಟೈಲ್ಸ್ನ ಯಾವ ಥರ ಒಂದು ಇನ್ಸ್ಟಾಲೇಷನ್ ಕೂಡ ಮಾಡ್ತಾರೆ ಅಂದರೆ ಒಂದು ಸ್ಟೆಪ್ ಬೈ ಸ್ಟೆಪ್ ಕೂಡ ಹೇಳ್ಕೊಂಡಿದ್ದಾರೆ. ಪ್ರಿಪೇರಿಂಗ್ ದ ಸಬ್ ಫ್ಲೋರ್ ಸರ್ಫೇಸ್ ಅಂಡ್ ಡಿಟರ್ಮಿನಿಂಗ್ ದ ನಂಬರ್ ಆಫ್ ದಿ ಟೈಲ್ಸ್, ಅದರ ಜೊತೆಯಲ್ಲಿ ಫೈನಲೈಸಿಂಗ್ ದ ಲೇಔಟ್ ಪ್ಲ್ಯಾನ್, ಪುಟ್ಟಿಂಗ್ ದ ಮಾರ್ಟಲ್ ಆನ್ ಫ್ಲೋರ್, ಇನ್ಸ್ಟಾಲ್ ದ ಟೈಲ್ಸ್, ಫಿನಿಷಿಂಗ್ ವಿತ್ ಗ್ರೌಟಿಂಗ್. ಅಂದರೆ ಈ ಥರ ಸ್ಟೆಪ್ ಬೈ ಸ್ಟೆಪ್ ಕೂಡ ಅವರು ಕೆಲಸ ಕೂಡ ಮಾಡ್ತಾರೆ ಅಂತೇಳಿ ಹೇಳ್ಕೊಂಡಿದ್ದಾರೆ.
ಒಂದು ನಾರ್ಮಲಾಗಿ ಒಂದು ಟೈಲ್ಸ್ನ ಕೂರಿಸ್ಬೇಕಂದ್ರೆ ಇದೆಲ್ಲ ಒಂದು ಸ್ಟೆಪ್ನ ಕೂಡ ಫಾಲೋ ಮಾಡಬೇಕಾಗುತ್ತೆ. ಇದನ್ನೆಲ್ಲ ಕೂಡ ಫಾಲೋ ಮಾಡಿದಾಗ ಮಾತ್ರ ಒಂದು ಟೈಲ್ಸ್ನ ಕೂಡ ಫಿಟ್ ಮಾಡಲಿಕ್ಕೆ ಪಾಸಿಬಲ್ ಕೂಡ ಆಗುತ್ತೆ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಇದು ಅವರ ಒಂದು ಖಂಡನ ಒಂದು ಕೆಲಸ ಕೂಡ ಆಗಿರುತ್ತೆ. ಇದಿಷ್ಟು ಫ್ರೆಂಡ್ಸ್ ಇವರ ಒಂದು ಪ್ರೊಫೈಲ್. ಇನ್ನಷ್ಟು ಪ್ರೊಫೈಲ್ನ ಒಟ್ಟಿಗೆ ಮತ್ತೆ ಡೇ ಬೈ ಡೇ ಕೂಡ ಸಿಗ್ತಾ ಹೋಗ್ತೇವೆ ಫ್ರೆಂಡ್ಸ್. ಈ ಒಂದು ಪ್ರೊಫೈಲ್ ನಿಮಗಾದರೂ ಇಷ್ಟ ಆಗಿದ್ದರೆ ಹಾಗೆಯೇ ಒಂದು ಲೈಕ್ನ ಕೂಡ ಮಾಡಿ ಸಪೋರ್ಟ್ ಕೂಡ ಮಾಡ್ತಾ ಹೋಗಿ ಫ್ರೆಂಡ್ಸ್. ಥ್ಯಾಂಕ್ ಯು.